ಸಿಬ್ಬಗೈನಷ್ಟು ಅಪ್ಡೇಟ್ಸ್ ನೀಡುತ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಇದು ಚಿಕ್ಕಬಳ್ಳಾಪುರದಲ್ಲಿ ಆಗಿರುವಂತಹ ಘಟನೆಯನ್ನು ಗಮನಿಸ್ತಾ ಇದ್ದೀವಿ. ಚಿಂತಾಮಣಿ ಕಡೆ ಇಂತಹ ಕೋವಿಡ್ ಅಂತ ಸಂದರ್ಭದಲ್ಲಿ ಒಂದು ರೀತಿ ಮಕ್ಕಳಿಗೆ ಎಸ್ಪೆಷಲಿ ಪೌಷ್ಟಿಕ ಆಹಾರವನ್ನ ನೀಡಬೇಕಾಗುತ್ತೆ, ಆದರೆ ಇಲ್ಲಿ ಇಲಾಖೆಯ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಏನು ಹೇಳ್ತಾರೆ ಅಲ್ಲಿನ ಅಧಿಕಾರಿಗಳು ಈ ಒಂದು ವಿಚಾರಕ್ಕೆ? ಅರುಣ್, ಖಂಡಿತವಾಗ್ಲೂ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಒಂದು ಆಶ್ರಯ ಬಡಾವಣೆಯಲ್ಲಿ ಇರತಕ್ಕಂತ ಒಂದು ಅಂಗನವಾಡಿಯಲ್ಲಿ ಇಂತಹ ಒಂದು ದುರ್ವ್ಯವಸ್ಥೆ ಇರತಕ್ಕಂಥದ್ದು, ಏನು ಎರಡು ತಿಂಗಳಿಂದ ಏನು ಲಾಕ್ಡೌನ್ ಇಂದ ಏನು ಅಂಗನವಾಡಿಗಳಲ್ಲಿ ಕಾರ್ಯಕರ್ತರು ನಿಯೋಜನೆ ಮಾಡಿದರೆ ಕೋವಿಡ್ ವಾರಿಯರ್ಸ್ ಆಗಿ ಕೂಡ ಅವರು ಕೆಲಸ ಮಾಡ್ತಾ ಇದಾರೆ. ಆದ್ರೆ ಇಲ್ಲೊಬ್ಬ ಕಾರ್ಯಕರ್ತೆ ಸುಧಾ ಅಂತಕ್ಕಂಥವ್ರು ಎರಡು ತಿಂಗಳಿಂದ ಕೂಡ ಆ ಒಂದು ಅಂಗನವಾಡಿ ಕಡೆ ಮುಖ ಮಾಡಿರೋದಿಲ್ಲ. ಈ ಬಗ್ಗೆ ಅಧಿಕಾರಿಗಳು ಕೂಡ ಆ ಬಗ್ಗೆ ವಿಚಾರಿಸಿ ಕ್ರಮ ತೆಗೆದುಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಇನ್ನು ಅಲ್ಲಿ ಮೊಟ್ಟೆಗಳನ್ನ ಎರಡು ತಿಂಗಳು ಆದ ನಂತರ ಅಲ್ಲಿ ಇರ್ತಕ್ಕಂತ ಒಂದು ಮೇಲ್ ಏನು ಆಯಾ ಅವರು ಅಷ್ಟು ಜನಗಳಿಗೆ ಒಂದು ಒಂದು ಕುಟುಂಬಸ್ಥರಿಗೆ ಒಂದು ಮೊಟ್ಟೆಗಳನ್ನ ಮಕ್ಕಳಿಗೆ ವಿತರಿಸಿದ್ರೆ ಆ ಮೊಟ್ಟೆಗಳಲ್ಲಿ ಏನು ಹುಳುಗಳು ಮತ್ತೆ ದುರ್ವಾಸನೆ ಕೂಡಿದ್ದು ಅದು ತುಂಬಾ ಅವ್ಯವಸ್ಥೆಯಿಂದ ಇದೆ. ಅದೇ ಒಂದು ಪೋಷಕರು ಅಂಗನವಾಡಿಗಳಲ್ಲಿ ಮೊಟ್ಟೆಗಳನ್ನು ಇಟ್ಟು ಪ್ರತಿಭಟನೆಗೂ ಕೂಡ ಮುಂದಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಉಡಾಪಿ ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಏನು ಅಂಗನವಾಡಿ ಕಾರ್ಯಕರ್ತರ ಗಂಡ ಏನು ಪೋಷಕರ ಮೇಲೆ ದರ್ಬಾರ್ ಮಾಡ್ತಾ ಇದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಡಿಪಿ ಮಹೇಂದ್ರವನ್ನ ಕೂಡ ನಾವು ಕೇಳಿದ್ವಿ. ಇವ್ರ ಬಗ್ಗೆ ಯಾವುದೇ ಒಂದು ನಮಗೆ ಈ ಗಮನಕ್ಕೆ ಬಂದಿರೋದಿಲ್ಲ. ಆದ್ರೆ ಗಮನಕ್ಕೆ ಬಂದ ನಂತರ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತ್ರ ಹೇಳ್ತಕ್ಕಂಥ ಅರುಣ್. ಸಿನ್ನು ರಾಜಪ್ಪ, ಈ ಒಂದು ಘಟನೆಯನ್ನ ಗಮನಿಸ್ತಾ ಇದ್ರೆ ಇದು ಇವತ್ತಿನ ಸಮಸ್ಯೆ ಅಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಎಷ್ಟು ದಿನಗಳಿಂದ ಇದೇ ರೀತಿಯಾಗಿ ನಡೀತಾ ಇದೆ? ಜೊತೆಗೆ ಮಕ್ಕಳಿಗೆ ಏನಾದರೂ ಇದರಿಂದ ಏನಾದರೂ ಪ್ರಾಬ್ಲಮ್ಗಳು ಕಂಡು ಬಂದಿದೆಯಾ, ಸಮಸ್ಯೆಗಳಾಗಿದೆಯಾ ಅವರ ಆರೋಗ್ಯದಲ್ಲಿ? ಅರುಣ್, ಖಂಡಿತವಾಗ್ಲೂ ಸಹ ಇನ್ನು ಇದುವರೆಗೂ ಕೂಡ ಆ ಬಗ್ಗೆ ನಮಗೆ ಮಾಹಿತಿ ಬಂದಿರೋದಿಲ್ಲ. ಮಕ್ಕಳಿಗೆ ಈ ನಮಗೆ ಇವತ್ತು ಆ ಒಂದು ವಿಚಾರ ಗಮನಕ್ಕೆ ಬಂದಿರತಕ್ಕಂಥದ್ದು, ಏನು ಆ ಒಂದು ಅಪೌಷ್ಟಿಕ ಮೊಟ್ಟೆಗಳಾಗಿರ್ಬೋದು ಮತ್ತೆ ಕಲುಷಿತ ಮೊಟ್ಟೆಗಳನ್ನ ಇವತ್ತು ವಿತರಿಸಿ ಒಂದು ಗೋಡನಲ್ಲಿ ತುಂಬಿಸಿಕೊಂಡಿರ್ತಕ್ಕಂಥದ್ದು, ಆ ಒಂದು ಮೊಟ್ಟೆಗಳನ್ನ ಪೋಷಕರು ಮನೆಗೆ ತೆಗೆದುಕೊಂಡೋಗಿ ನಿನ್ನೆ ಸಾಯಂಕಾಲ ಅದನ್ನ ಬೇಯಿಸಿದ್ರೆ ಬೇಯಿಸಿದಕ್ಕಂಥ ಸಂದರ್ಭದಲ್ಲಿ ಅದರಲ್ಲ ಹುಳುಗಳು ಮತ್ತೆ ದುರ್ವಾಸನೆಯಿಂದ ಕೂಡಿರ್ತಕ್ಕಂಥದ್ದು. ತಕ್ಷಣ ಆ ಪೋಷಕರು ಆ ಮೊಟ್ಟೆಗಳನ್ನು ಎಚ್ಚಿಟ್ಟು ಬೆಳಗ್ಗೆ ಏನು ಅಂಗನವಾಡಿ ಓಪನ್ ಆಗಿದ ತಕ್ಷಣನೇ ಆ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಅಂಗನವಾಡಿ ಬಿಲ್ಡಿಂಗ್ ಬಂದ್ಬಿಟ್ಟು ಅಲ್ಲಿ ಮೊಟ್ಟೆಗಳನ್ನು ಇಟ್ಟು ಆ ಒಂದು ಆಯಾಗಿ ಆಗಿರ್ಬೋದು ಮತ್ತೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಆದ್ರೆ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ರೀತಿಯಾದ ಒಂದು ಕ್ರಮವನ್ನ ತೆಗೆದುಕೊಳ್ಳಕ್ಕೆ ಮುಂದಾಗಿರೋದಿಲ್ಲ. ಇನ್ನು ಒಂದು ಅಂಗನವಾಡಿ ಒಂದು ಕಾರ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಎರಡು ತಿಂಗಳಿಂದ ಕೂಡ ಸಕ್ಕರ್ ಆಗಿರ್ತಕ್ಕಂಥದ್ದು, ಸಂಬಳಕ್ಕೆ ಮಾತ್ರ ಹಾಜರಾಗ್ತಾ ಇದಾರೆ. ಈ ಒಂದು ವಿಚಾರ ಅಂಗನವಾಡಿ ಮೇಲ್ವಿಚಾರಕರು ಕೂಡ ಆ ಬಗ್ಗೆ ವಿಚಾರವಾಗಿಲ್ಲ. ಆದ್ರೆ ಅಂಗನವಾಡಿ ಕಾರ್ಯಕರ್ತರು ಏನು ಕೋವಿಡ್ ವಾರಿಯರ್ಸ್ ಆಗಿ ಸರ್ಕಾರ ನೇಮಕ ಮಾಡಿದೆ. ಆದ್ರೆ ಈಕೆ ಏನು ಸುಧಾ ಅಂತಕ್ಕಂಥ ಕಾರ್ಯಕರ್ತರು ಇದುವರೆಗೂ ಕೂಡ ಏನು ಅಂಗನವಾಡಿಗೆ ಮುಖ ಮಾಡಿರೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಅಂಗನವಾಡಿಯಲ್ಲಿ ಕಲುಷಿತ ಆಹಾರ ಮತ್ತೆ ಮೊಟ್ಟೆಗಳು ವಿತರಣೆ ಆಗಿರ್ತಕ್ಕಂಥದ್ದು ಬಗ್ಗೆ ಅಧಿಕಾರಿಗಳು ಕೂಡ ಏನು ನಾವು ಗಮನ ತಂದಿದೀವಿ. ಈಗಾಗಲೇ ಗಮನ ತಂದಷ್ಟೇ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥದ್ದು ಅರುಣ್. ಇಲ್ಲಿ ಆಶ್ರಯ ಲೋಟ ಅಂಗನವಾಡಿಯಲ್ಲಿ ಸುಧಾ ಮೇಡಮ್ ಅಂತ ಕೆಲಸ ಮಾಡ್ತಾ ಇರೋದು. ಇಲ್ಲಿ ಅವರು ಸುಮಾರು ಒಂದು ಎರಡು ತಿಂಗಳಿಂದ ಬರ್ತಾ ಇಲ್ಲ ಇಲ್ಲಿಗೆ, ಬಟ್ ಮೊಟ್ಟೆನೂ ಕೊಡ್ತಾ ಇಲ್ಲ. ಕೇಳಿದ್ದಕ್ಕೆ ಇವತ್ತು ನಾಳೆ ಅಂದ್ಕೊಂಡೆ ಬಂದರು. ಮೊನ್ನೆ ಕೇಳಿದ್ದಕ್ಕೆ ಶನಿವಾರ ಸ್ಟಾಕ್ ಬಂದಂತೆ. ಇಲ್ಲಿ ಸ್ಟಾಕ್ ಬಂದಾಗ ಶನಿವಾರ ಕರೆದು ಕೊಟ್ಟರು ಮೊಟ್ಟೆನೋ, ಬಟ್ ಮೊಟ್ಟೆ ಎಲ್ಲ ಕೆಟ್ಟೋಗಿದೆ, ತುಂಬ ಬ್ಯಾಡ್ ಸ್ಮೆಲ್ಲು, ಹುಳುಗಳೆಲ್ಲ ಇದೆ ಅದರಲ್ಲಿ. ಅದನ್ನು ಹಂಗೆ ತೆಗೆದು ಫೋಟೋ ತೆಗೆದು ಇಟ್ಟಿದ್ದೀನಿ, ಇವಾಗ ಮಂಡೆ ತೊಗೊಂಬಂದು ತೋರಿಸಿದ್ದೀನಿ ಇಲ್ಲಿ, ಬಟ್ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ನಮಗೆ. ಅದಕ್ಕೆ ಅದು ಮುಂದಿನ ಕ್ರಮ ಏನು ಮಾಡಬೇಕು ಅಂತ ನಾನು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಬಂದಿದ್ದೀನಿ ಮಕ್ಕಳ ಸಹಾಯ ನಿಧಿ ಹತ್ರ. ಅವ್ರ ಹಸ್ಬೆಂಡು ಅದೇ ಮೇಡಮ್ ಫೋನ್ ಮಾಡಿದೆ, ಅವ್ರ ಹಸ್ಬೆಂಡ್ ತೊಗೊಂಡು ನಾವೇನು ಮೊಟ್ಟೆ ನೋಡಿರ್ತೀವ ಹಂಗೆ ಹಿಂಗೆ ಅಂದರು. ನಾನು ಇದ್ಕೊಂಡು ಹೇಳಿದೆ ಸರ್ ಯಾರು ಗೊತ್ತಾಗಲ್ಲ ಅದು. ಈ ಬಗ್ಗೆ ಮಾತನಾಡೋಕೆ ಮಹೇಂದ್ರ ಸಿಡಿಪಿಒ ಅಧಿಕಾರಿಗಳು ಕರೆಯಲಿದ್ದಾರೆ. ಸರ್ ನಮಸ್ತೆ. ಸಮಸ್ಯೆ ಬಗ್ಗೆ ನಿಮ್ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀವಿ, ಸೊ ಏನ್ ಹೇಳ್ತೀರಾ ಈ ಒಂದು ಘಟನೆ ಬಗ್ಗೆ? ಸರ್, ಈಗ ನನಗೆ ಗಮನಕ್ಕೆ ಬಂದಿದೆ, ಆಶ್ರಯ ಬಡಾವಣೆಯಲ್ಲಿ ಮೊಟ್ಟೆಗಳು ಕಳಪೆ ಮೊಟ್ಟೆ ಕೊಟ್ಟಿದ್ದಾರೆ ಮತ್ತೆ ತುಂಬಾ ದಿನದಿಂದ ಅವರು ಬಂದಿಲ್ಲ ಅನ್ನೋದು ಒಂದು ನನ್ಗೆ ಬಂದಿದೆ, ಈಗ ದೂರು ಬಂದಿದೆ. ಅದ್ರ ನಾನು ತಗೊಂಡಿದ್ದೀನಿ. ಆ ರಿಲೇಟೆಡ್ ಆಗಿ ನಾನು ಯಾವ ಕ್ರಮ ನಿಯಮಾನುಸಾರ ಏನ್ ಕ್ರಮ ತಗೋಬೇಕು ಅದನ್ನ ನಾವು ತಗೊಳ್ತೀವಿ. ಅಲ್ಲ ಸರ್, ಈಗ ಒಂದ್ ವಿಚಾರ, ಈಗ ಅಲ್ಲಿನ ಗ್ರಾಮಸ್ಥರು ಆರೋಪ ಮಾಡ್ತಾ ಇರುವಂತದ್ದು, ಎರಡು ತಿಂಗಳಾದ್ರೂ ಕೂಡ ಅವರು ಅಂಗನವಾಡಿ ಕೇಂದ್ರಕ್ಕೆ ಬಂದೇ ಇಲ್ಲ, ಕೇವಲ ಸಂಬಳಕ್ಕೆ ಮಾತ್ರ ಬರ್ತಾರೆ ಅನ್ನುವಂತ ಆರೋಪ ಇದೆ. ನಿಮ್ಗೆ ಗಮನಕ್ಕೆ ಬಂದೇ ಇಲ್ವಾ? ನೀವ್ ಯಾವತ್ತು ಪರಿಶೀಲನೆ ನಡೆಸ್ತಾ ಇಲ್ವಾ? ಯಾವಾಗ್ಲೂ ಪರಿಶೀಲನೆ ನಡೆಸ್ತಾ ಇರ್ತೀವಿ. ಈಗ ಕೋವಿಡ್ ಡ್ಯೂಟಿ ಅಂದ್ರೆ ನಾನು ತಾಲೂಕು ಕೋವಿಡ್ ಉಸ್ತುವಾರಿ ಸಮಿತಿ, ಅದರಲ್ಲಿ ನಾನು ಒಬ್ಬ ಸದಸ್ಯ ಆಗಿರೋದ್ರಿಂದ ಈ ಕೋವಿಡ್ ಡ್ಯೂಟಿಸಲ್ಲಿ ಇದೀವಿ. ಒಟ್ಟು 460 ಅಂಗನವಾಡಿಗಳಿರೋದ್ರಿಂದ ಸೂಪರ್ವೈಸರ್ಸ್ ವಿಸಿಟ್ ಮಾಡ್ತಿರ್ತಾರೆ, ಬಟ್ ಇದ್ರ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಈಗ ಗಮನಕ್ಕೆ ಬಂದಿದೆ, ಇಮಿಡಿಯೇಟ್ ಆಗಿ ನಾನು ಆಕ್ಷನ್ ತಗೊಂಡಿದ್ದೀನಿ.
ಮಕ್ಕಳಿರ್ತಾರೆ ಅವರ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಹೊರತಾರೆ ಇದರದು? ಇಲ್ಲ ಸರ್, ಆ ತರದ ಯಾವುದು ನಮಗೆ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ನಾವು ಏನು ನಮ್ಮ ಕಡೆಯಿಂದ ಕೆಲಸ ಮಾಡಬೇಕು ಮಾಡ್ತಿದೀವಿ. ಈಗ ಯಾವ್ದಾದ್ರು ಒಂದು ಈ ತರದ ದೂರುಗಳು ಬಂದಾಗ ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತೀವಿ. ಸೊ ಇದನ್ನ ಇದನ್ನ ಏನು ಕ್ರಮ ತಗೊಬೇಕು ಅಂತ ನಾನು ಮಾಡ್ತೀನಿ, ಕ್ರಮ ತಗೊಳ್ತೀನಿ. ಎಷ್ಟು ದಿನದಲ್ಲಿ ಕ್ರಮ ಜರುಗಿಸ್ತೀರಾ ಅದನ್ನಾದ್ರೆ? ಸರ್, ಇಮಿಡಿಯೇಟ್ ಆಗಿ ನಾನು ಹೇಳಿದ್ದೀನಿ ಸೂಪರ್ವೈಸರ್ಗೆ ಹೇಳಿದ್ದೀನಿ. ಅವ್ರು ನಮ್ಮ ಸೂಪರ್ವೈಸರ್ ಮಿಡ್ಲ್ ಅಲ್ಲಿ ಇರ್ತಾರೆ, ಅಂದ್ರೆ ಅಂಗನವಾಡಿ ವರ್ಕರ್ಸ್, ಅದಾದ್ಮೇಲೆ ಸೂಪರ್ವೈಸರ್ಸ್ ಮತ್ತೆ ನಾನು. ಅವ್ರ ವೃತ್ತ ಸೂಪರ್ವೈಸರ್ಸ್ ಗೆ ನಾನು ಇದನ್ನ ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ. ಈಗಲೇ ಅವ್ರ ಕ್ರಮ ತಗೊಳಕ್ಕೆ ಅವ್ರ ರೈಟಿಂಗ್ ಅಲ್ಲಿ ಕೇಳ್ತೀವಿ ನಾವು. ಆ ಒಂದು ಅಂಗನವಾಡಿ ಕೇಂದ್ರಕ್ಕೆ ನೀವು ವಿಸಿಟ್ ಕೊಡ್ತೀರಾ ಹಾಗಾದ್ರೆ? ಖಂಡಿತ ಸರ್, ಖಂಡಿತ ವಿಸಿಟ್ ಕೊಡ್ತೀವಿ. ಥ್ಯಾಂಕ್ ಯು ಸರ್, ರಾಜನ್ ಸತೆ ಮಾತನಾಡೋದಕ್ಕೆ. ಇದು ಅಲ್ಲಿನ ಮಹೇಂದ್ರ ಸಿಡಿಪಿ ಅವರು ಮಾತನಾಡಿರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ಕೇಳಿದ್ವಿ. ಆದಷ್ಟು ಬೇಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳನ್ನ ಜರುಗಿಸೋಕೆ ಸೂಚನೆಯನ್ನ ಈಗಾಗಲೇ ನೀಡಿದ್ದೇವೆ. ನಾನು ಕೂಡ ಒಂದು ಒಂದು ಪ್ಲೇಸ್ ಏನಿದೆ, ಆ ಒಂದು ಅಂಗನವಾಡಿ ಕೇಂದ್ರ ಏನಿದೆ ಅಲ್ಲಿಗೆ ಹೋಗಿ ವಿಸಿಟ್ ಅನ್ನ ಕೊಟ್ಟು ಅಲ್ಲಿ ಭೇಟಿ ಮಾಡಿ ಏನಾಗ್ತಾ ಇದೆ ಆಕ್ಚುಯಲ್ ಆಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಯಾರದ್ದು ತಪ್ಪಿದೆ ಅವರ ವಿರುದ್ಧವಾಗಿ ಕ್ರಮವನ್ನ ಜರುಗಿಸ್ತೇನೆ ಅಂತ ಹೇಳ್ತಾರೆ.